ಸ್ನೇಹಿತರೆ ನಮಸ್ಕಾರ. ನಾ ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಹೇಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರ ಅಂತ ಅನ್ಕೊತೀನಿ. ಭಾಳಷ್ಟು ಜನ ಕಮೆಂಟ್ ಮಾಡ್ತಾ ಇದ್ದಾರೆ, ಸರ್ ನಮಗೆ ಈಸಿನೆಲ್ಲ ಸಾಕಾಣಿಕೆ ಬಗ್ಗೆ ಎಲ್ಲ ಮಾಹಿತಿ ಕೊಟ್ಟಿದ್ದೀರಿ, ಟ್ರೇಡಿಂಗ್ ಬಗ್ಗೆ ಎಲ್ಲ ತಿಳಿಸ್ಕೊಡಿ ಸರ್ ಅಂತ ಹೇಳ್ತಾ ಇದ್ರು. ನಮ್ಮ ಹತ್ರ ಇಷ್ಟೆಲ್ಲ ದುಡ್ಡು ಅಂದರೆ ದುಡ್ಡು ಇದೆ, ಬಂಡವಾಳ ಇದೆ, ನಾವೆಲ್ಲ ಸಾಕುವಂತ ಕೊಡೋಕ್ಕಾಗಲ್ಲ. ಬಟ್ ಟ್ರೇಡಿಂಗ್ ಅಂತಂದರೆ ಅಲ್ಲಿಂದ ತಂದು ತಕ್ಷಣ ನೀವು ಕರ್ನಾಟಕದಲ್ಲಿ ಇಟ್ಕೊಂಡು ಏನಂತಂದರೆ ಮಾರಾಟ ಮಾಡೋದು. ಅಂದರೆ ರಾಜಸ್ಥಾನ ಆಗಿರ್ಬೋದು, ಪಂಜಾಬ್, ಗುಜರಾತ್ ಈ ಥರ ಎಲ್ಲ ಸ್ಟೇಟ್ ಎಲ್ಲ ಇರ್ತಾವಲ್ಲ, ಇದು ಏನಂತಂದರೆ ನೀವು ನೋಡ್ತಾ ಇರೋ ದೃಶ್ಯ ಏನಂತಂದರೆ ರಾಜಸ್ಥಾನ ಅಜ್ಮೀರ್ಲಿಂದ ಸಂದೀಪ್ ಚಾವ್ಲಾ ಅಂತೇಳಿ ಅವರು ಓನರ್ ಇರೋದು. ಅವ್ರಲಿಂದ ಏನಂತಂದರೆ ಎಲ್ಲನೂ ಮಾರ್ಕೆಟಿಂಗ್ ಅಂದರೆ ಮಾರಾಟ ಮಾಡೋಕ್ಕಿದಾವೆ ಸಾಕಾಣಿಕೆ ಸಲುವಾಗಿ, ಟ್ರೇಡಿಂಗ್ಗೋಸ್ಕರ. ಅವರು ಏನಂತಂದರೆ ಹೋಲ್ಸೇಲ್ ರೇಟಲ್ಲೇ ಕೊಡ್ತಾಯಿದ್ದಾರೆ. ಶಿರೋಹಿ ಆಗಿರ್ಬೋದು, ಬೀಟೆಲ್, ಬಾರ್ಬರಿ ಎಲ್ಲನೂ. ಶಿರೋಹಿ ಬಂದ್ಬಿಟ್ಟು ಹೋಲ್ಸೇಲ್ ರೇಟ್ ಏನಂತಂದರೆ 240 ಫೀಮೇಲ್ ಅಂತೆ, 260 ಮೇಲ್ ಅಂತೆ. ಅವರೆಲ್ಲ ಹೇಳ್ತಾರೆ ಏನಂತಂದರೆ, ನೀವು ಭಾಳಷ್ಟು ಜನ ಕಮೆಂಟ್ ಮಾಡ್ತಾ ಇರ್ತೀರಿ, ಸರ್ ನಮ್ಮ ಟ್ರೇಡಿಂಗ್ ಬಗ್ಗೆ ತಿಳಿಸ್ಕೊಡಿ, ಯಾವ ಥರ ಲಾಭ ಬರುತ್ತೆ ಅಂತೇಳಿ. ಅಲ್ಲಿಂದ 250, 260 ಕೊಟ್ಟು ತಂದ್ರಿ ಅಂತಂದರೆ ಕರ್ನಾಟಕ ಬಂದ ತಕ್ಷಣ ಏನಂತಂದರೆ ನೀವು ಟ್ರೇಡಿಂಗ್ ಸ್ಟಾರ್ಟ್ ಮಾಡ್ಬೋದು. ಅಲ್ಲಿಂದ ಟ್ರಾನ್ಸ್ಪೋರ್ಟ್ ಕೊಡ್ತಾರೆ ಅವರು, ಅವ್ರದ್ದೇ ವೆಹಿಕಲ್ ಇರುತ್ತೆ, ಓನ್ ವೆಹಿಕಲ್ ಟ್ರಾನ್ಸ್ಪೋರ್ಟ್ ಕೊಡ್ತಾರೆ. ಬಟ್ ಟ್ರಾನ್ಸ್ಪೋರ್ಟ್ ಚಾರ್ಜಸ್ ಸ್ವಲ್ಪ ಎಕ್ಸ್ಟ್ರಾ ಆಗುತ್ತೆ. ನೀವು ಕರ್ನಾಟಕ ತಂದ ತಕ್ಷಣ ಏನಂತಂದರೆ ಇಲ್ಲಿ ನೀವು ಏನಂತಂದರೆ ಅಲ್ಲಿಂದ 250, 260 ತಂದರೆ ಇಲ್ಲಿ 360, 370, 350 ಆರಾಮಾಗಿ ಮಾರಾಟ ಮಾಡ್ಬೋದು. 1 kg ಅವರು 250, 260 ಕೊಡ್ತಾರೆ ಅಂದರೆ 360, 370 ಅಂದರೆ 1 kgಲಿಂದ 100 ರೂಪಾಯಿ ಉಳುತ್ತೆ ನಿಮಗೆ. ಒಂದು ಮೇಕೆ ಕನಿಷ್ಠ ಅಂತಂದರೆ 30-35 kg ಬರುತ್ತೆ. ಒಂದು ಮೇಕೆಲಿಂದ ನಿಮಗೆ 30-35 kgಯಿಂದ 3000 ರೂಪಾಯಿ ಆಗುತ್ತೆ. 3000ರಲ್ಲಿ 2000 ಹೋಗಲಿ ಒಂದು ಮೇಕೆಯಿಂದ, ಕನಿಷ್ಠ ಡೆಫಿನೆಟ್ಲಿ ಏನಿಲ್ಲ ಅಂದರೆ 800ರಿಂದ 1000 ರೂಪಾಯಿ ಒಂದು ಮೇಕೆಲಿಂದ ನಿಮ್ಗೆ ಅಡ್ವಾಂಟೇಜ್ ಇರುತ್ತೆ ಖಂಡಿತ. ಅದರಲ್ಲಿ ಒಂದೆರಡು ಅಂತೂ ಡೆತ್ ಆಗುವಂತೂ ಸಾಮಾನ್ಯ, ಸರ್ವೇ ಸಾಮಾನ್ಯ, ಯಾಕಂದರೆ ಸಾಕಾಣಿಕೆ ಮಾಡುವಾಗ ಆಗುತ್ತೆ. ಸೊ ಇದರಿಂದ ಕ್ಲಿಯರ್ ನಿಮಗೆ ಒಂದು ಪಿಕ್ಚರ್ ಇದೆ ನಿಮ್ಗೆ ಹೇಳ್ತಾ ಇರೋದು ನಾನು, ಟ್ರೇಡಿಂಗ್ ಅಂದರೆ ಯಾವ ಥರ ಅಂತೇಳಿ. ಇಲ್ಲಿ ಏನು ಮಾಡ್ತಾರೆ ರಾಜಸ್ಥಾನಕ್ಕೆ ಅಂದರೆ ಜಾಸ್ತಿ ಜನ 5-10 ಬೇಕಾಗಿತ್ತಂದರೆ ಸಾಕಾಣಿಕೆದಾರರು ಅಲ್ಲಿಗೆ ಹೋಗಲ್ಲ ರಾಜಸ್ಥಾನಕ್ಕೆ, ನಿಮ್ಗಂತೂ ಗೊತ್ತಿರೋ ವಿಷಯ. ಹಂಗಾಗಿ ಕರ್ನಾಟಕದವ್ರು ಏನು ಮಾಡ್ತಾರೆ ಅಂತಂದರೆ ಅಲ್ಲಿಂದ ಹೋಗಿ ಅಲ್ಲಿಂದ ಹೋಲ್ಸೇಲಲ್ಲಿ ತಂದು ಇಲ್ಲಿ ಕರ್ನಾಟಕದಲ್ಲಿ ಯಾವ ಥರ ಮಾರ್ಕೆಟ್ ಮಾಡ್ಬೇಕು ಸರ್, ಹೆಂಗೆ ಮಾರಬೇಕು ಅಂತ ಕೇಳ್ತಾರೆ. ಅಲ್ಲಿ ಏನಂತಂದರೆ ಯೂಟ್ಯೂಬ್ ಚಾನಲ್ ಎಲ್ಲ ಇರ್ತಾರೆ, ಅವರು ಅಡ್ವರ್ಟೈಸ್ಮೆಂಟ್ ಕೊಡ್ಬೇಕು ಏನಾದರೂ ಇದು ಮಾಡಿ. ಅವ್ರು ಏನಂತಂದರೆ ಈ ಥರ ಟ್ರೇಡಿಂಗ್ಗೋಸ್ಕರ ಮಾರ್ಕೆಟಿಂಗ್ ಮಾರಾಟಕ್ಕಿದಾವೆ ಈ ಥರ ತಳಿಗಳು ಅಂತ ಅವ್ರು ಹೇಳ್ತಾರೆ. ಸೊ ಸ್ಪಾಟಲ್ಲೇ ನಿಮ್ಮದು ಒಂದು 10-15 ಡೇಸಲ್ಲೇ ಎಲ್ಲನೂ ಸೋಲ್ಡ್ ಔಟ್ ಆಗಿ ಹೋಗುತ್ತೆ. ಈ ಥರ ಇರುತ್ತೆ, ಇದೊಂದು ಟ್ರಿಕ್ಸ್ ಇದನ್ನು. ಹಾಗಾಗಿ ಇದೇನಂತಂದರೆ ರಾಜಸ್ಥಾನದಿಂದ ಅಜ್ಮೀರ್ಲಿಂದ ದೃಶ್ಯಾವಳಿಗಳು ನಿಮ್ಗೆ ತೋರಿಸ್ತಾ ಇರೋದು. ಅವರು ಹೋಲ್ಸೇಲ್ ರೇಟಲ್ಲೇ ಶಿರೋಹಿ, ಸೋಜತ್, ಬಾರ್ಬರ್, ಬೀಟೆಲ್ ಕೊಡ್ತಾ ಇದ್ದಾರೆ. ಶಿರೋಹಿ ಅಂತ ನಮ್ಮ ಕರ್ನಾಟಕದಲ್ಲಿ ಈಗಾಗಲೇ ಪರಿಚಯ ಇದ್ದಾವೆ. ಸೊ ಆರಾಮಾಗಿ ಟ್ರೇಡಿಂಗ್ ಮಾಡ್ಬೋದು ನೀವು, ಚೆನ್ನಾಗಿದೆ ಟ್ರೇಡಿಂಗಲ್ಲಿ. ಇಲ್ಲಿ ಏನಾಗುತ್ತೆ ಅಂದರೆ ಸಾಕಾಣಿಕೆ ಮಾಡ್ಬೇಕಂದ್ರೆ 4 ತಿಂಗಳು 5 ತಿಂಗಳು ವೇಟ್ ಮಾಡಬೇಕು. ಬಟ್ ಟ್ರೇಡಿಂಗ್ ಆ ಥರ ಇಲ್ಲ. ಸೊ ಅಲ್ಲಿಂದ ತಂದ ತಕ್ಷಣ ಏನಂತಂದರೆ ಒಂದು 2 ವೀಡಿಯೋಗಳು ಬೇರೆ ಬೇರೆ ಚಾನಲಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಟ್ರಿ ಅಂತಂದರೆ ಒಂದು 15 ದಿನದಲ್ಲೇ ಸೋಲ್ಡ್ ಔಟ್ ಆತ. ಒಬ್ಬೊಬ್ಬರು 5-10 ಕೇಳಿದ್ರು ಕೊಟ್ರಿ ಅಂತಂದರೆ ಆರಾಮಾಗಿ ತಿಂಗಳ ಏನಂತಂದರೆ ಒಂದು 100 ಮೇಕೆಗಳು ಮಾರಾಟ ಮಾಡಿದರೆ 1 ಲಕ್ಷ ರೂಪಾಯಿ ಆದಾಯ ನಿಮಗೆ, ಏನಿಲ್ಲ. ಸೊ ಹೋಗ್ಬೇಕು ರಾಜಸ್ಥಾನಕ್ಕೆ, ತರಬೇಕು ಅಷ್ಟೇ. ಸ್ಕ್ರೀನ್ ಮೇಲೆ ಸಂದೀಪ್ ಚಾವ್ಲಾ ಅವ್ರ ನಂಬರ್ ಕೊಟ್ಟಿದ್ದೀನಿ, ಹಿಂದಿಯಲ್ಲಿ ಮಾತಾಡಿ ದಯಮಾಡಿ. ಅವರು ರಾಜಸ್ಥಾನದವರು. ಏನಿತ್ತು ಅಂದರೆ ಸಂಪೂರ್ಣವಾದ ಮಾಹಿತಿ ಕೊಡ್ತೀವಿ ಸರ್ ನಿಮಗೆ, ಕಳಿಸ್ಕೊಡ್ರಿ ಅಂತ ಹೇಳಿದ್ದಾರೆ ಅವ್ರು ನಿಮ್ಮ ಸಬ್ಸ್ಕ್ರೈಬರ್ದವ್ರಿಗೆ. ನೀವು ಮಾತಾಡಿ ಅವ್ರ ಹತ್ರ ಹೋಗಿ ನೋಡಿ, ಯಾಕಂದರೆ ರಾಜಸ್ಥಾನಿ ನಮ್ಮದು ಏನು ಭಾರತ ಬಿಟ್ಟು ಇಲ್ಲ, ಇಲ್ಲೇ ಇರೋದು, ನಮ್ಮ ಸ್ಟೇಟಲ್ಲೇ ಇರೋದು, ಅಂದರೆ ಕರ್ನಾಟಕ ದಾಟಿನೇ ಇರೋದು. ಅದನ್ನು ಏನು ಭಾರತ ಏನಿಲ್ಲ, ಅಲ್ಲಿ ಹೋಗಿ ನೋಡೋದೇನು ದೊಡ್ಡ ವಿಷಯ ಅಲ್ಲ, ಎಲ್ಲೆಲ್ಲೋ ಟ್ರಿಪ್ ಮಾಡ್ತಾರಂತೆ. ಸೊ ಈ ಥರ ಎಲ್ಲ ಓಡ್ಕೊಂಡು ಆ ಕಡೆ ಎಲ್ಲ ಹೋಗಿ ನೋಡ್ಕೊಂಡು ಬಂದರೆ ಚೆನ್ನಾಗಿರುತ್ತೆ ನಿಮ್ಗೆ ಟ್ರೇಡಿಂಗ್ ಮಾಡೋರಿಗೆ. ಒಂದು 15 ಲಕ್ಷ ರೂಪಾಯಿ ಬಂಡವಾಳ ಇದ್ದರೆ ಒಳ್ಳೆಯ ಒಂದು ಪಾರ್ಟ್ನರ್ಶಿಪ್ಪಲ್ಲಿ ನಿಮ್ಮ ಫ್ರೆಂಡ್ಸ್ ಲೆಕ್ಕದಲ್ಲಿ ಆಗಲಿ, ಫ್ಯಾಮಿಲಿ ಲೆಕ್ಕದಾಗಲಿ ಮಾಡಿದ್ರೆ ಅಂದರೆ ಒಳ್ಳೆ ಆದಾಯ ಇದೆ ಟ್ರೇಡಿಂಗಲ್ಲಿ. ಯಾಕಂದರೆ ಸಾಕಾಣಿಕೆದಾರರು ತೊಗೊತಾರೆ, ಕಟಿಂಗ್ದವ್ರನ್ನೂ ಜಾಸ್ತಿ ಜನ ತೊಗೊತಾರೆ. ಯಾಕಂತಂದರೆ ದೊಡ್ಡ ದೊಡ್ಡ ಹೋಟೆಲು ಅದು ಇದು ಡಾಬಾ ಇದ್ದವರೆಲ್ಲ ಅವ್ರು ಏನು ಮಾಡ್ತಾರೆ ಅಂತಂದರೆ ಅವ್ರಿಗೆ ಕ್ವಾಲಿಟಿಗಿಂತ ಜಾಸ್ತಿ ಏನಂತಂದರೆ ವೇಟ್ ಬೇಕಂತಿರ್ತಾರೆ. ಸಿರೋಹಿ ತಳಿಗಳು ಏನಂತಂದರೆ ಜಾಸ್ತಿ ವೇಟ್ ಬರ್ತಾವೆ, 1 ಕ್ವಿಂಟಲ್ವರೆಗೆ ಬರುತ್ತೆ, 70 kg, 80 kg, 90ವರೆಗೂ ಆ ಥರ ಬರುತ್ತೆ. ಬೀಟೆಲ್ ತಳಿನೂ ಹಂಗಿದೆ, ಸೇಮ್ ನಮ್ಮ ನಾಟಿ ಮೇಕೆ ಕಾಣುತ್ತೆ, ಕಿವಿ ದೊಡ್ಡವು ಇರ್ತಾವೆ. ಸೊ ಈ ಥರ ಎಲ್ಲ ತಳಿಗಳು ಇದಾವೆ. ಆ ಕಡೆ ತಳಿಗಳು ತಂದೆ ಜಾಸ್ತಿ ಜನ ಎಲ್ಲ ಲಾಭ ಮಾಡ್ತಿದ್ದಾರೆ, ಕರ್ನಾಟಕದಲ್ಲಿ ಆಗಲಿ ಆ ಕಡೆ ಆಗಲಿ. ಸೊ ಅವರೆಲ್ಲ ಓವರಾಲ್ ಇಂಡಿಯಾದಲ್ಲೆಲ್ಲ ಟ್ರಾನ್ಸ್ಪೋರ್ಟ್ ಕೊಡ್ತಾನೆ ಅಂತ ಹೇಳಿದ್ದಾರೆ ಸಂದೀಪ್ ಚಾವ್ಲಾ ಅವರು. ನೋಡಿ ಕಾಣ್ತಿದೆ ತಳಿಗಳು ನೋಡಿ ಯಾವ ಥರ ಇದೆ, ಯೂನಿಕ್ ಇದಾವೆ, ಎಲ್ಲನೂ ಗಾಡಿಯಿಂದ ಇಳಿಸ್ತಾ ಇದ್ದಾರೆ ಅವರು. ನೀವು ಬೇಕಾಗಿರೋ ತಳಿ ಅಂತೂ ನಿಮ್ಗೆ ಕಳಿಸ್ಕೊಡ್ತಾನೆ ಅಂತ ಹೇಳಿದ್ದಾರೆ ಅವರು. ಸೊ ಟ್ರೇಡಿಂಗ್ ವಿಷಯದಲ್ಲಿ ಈ ಥರ ಇದೆ. ಟ್ರೇಡಿಂಗ್ ಮಾಡೋರು ಇಂಟ್ರೆಸ್ಟ್ ಇರೋರು ಏನಂತಂದರೆ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ, ಚೆನ್ನಾಗಿ ಹಿಂದಿಯಲ್ಲಿ ಮಾತಾಡಿ. ನಿಮಗೆ ಹಿಂದಿ ಬರಲಿಲ್ಲ ಅಂತಂದ್ರು ಯಾರಾದರೂ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಹಿಂದಿ ಬಂದರೆ ಅವ್ರಿಂದ ಇನ್ಫಾರ್ಮೇಷನ್ ತೊಗೊಳ್ರಿ. ಈ ಥರ ಹೇಳಿದ್ರೆ ಅಬ್ದುಲ್ ಅವ್ರು ಅಂತೇಳಿ ನಿಮ್ಮದು ಒಂದು ಸ್ವಂತ ಬುದ್ಧಿಶಕ್ತಿ ಬಳಸ್ರಿ. ನಿಮಗೆ ಏನು ಮಾಡ್ಬೇಕು ಅಂದ್ಕೊಂಡ್ರೆ, ನಾ ಹೇಳಿದ ಅಂದ ತಕ್ಷಣ ಓದೆ ಮಾಡಿದೆ ಅಂತ ಅನ್ನೋದಲ್ಲ, ನಿಮ್ಗೆ ಗ್ರಿಪ್ ಇಟ್ಕೋಬೇಕು. ನಾ ಏನು ಮಾಡ್ಬೋದು, ನಾ ಯಾವ ಥರ ಮಾರ್ಕೆಟಿಂಗ್ ಮಾಡಬೇಕು, ಈ ಥರ ಹೇಳಿದ್ದಾರೆ ಅಂತೇಳಿ ನೀವು ನನ್ನ ಚಾನಲಲ್ಲೇ ಮಾರ್ಕೆಟಿಂಗ್ ಕೊಡ್ಬೋದು. ಅದೇನಿಲ್ಲ, ನೀವು ಕರ್ನಾಟಕ ತಂದ ತಕ್ಷಣ ಸರ್ ಈ ಥರ ಮಾರಾಟಕ್ಕಿದಾವೆ ಸರ್ ನಾವು ಅಂತೇಳಿ ಕೊಡ್ಬೋದು. ಹಿಂಗೆ ನಿಮ್ಮದು ಒಂದು ಸ್ವಂತ ಒಂದು ಅನಲೈಸ್ ಮಾಡಿಕೊಂಡು ನಿಮ್ಮದು ಯಾವುದೊಂದು ಸಣ್ಣ ಫಾರ್ಮ್ ಮಾಡ್ಕೊಂಡು ಅಲ್ಲಿಂದನೇ ಟ್ರೇಡಿಂಗ್ ಸ್ಟಾರ್ಟ್ ಮಾಡಿದರೆ ಟೆನ್ಷನ್ ಇರಲ್ಲ. ಸೊ ಇಷ್ಟೆಲ್ಲ ಹೇಳಿದ್ದೀನಿ, ಚೆನ್ನಾಗಿ ನಿಮಗೆ ಒಂದು ಮೋಟಿವೇಟ್ ಆಗಿದೆ ಅಂತ ಅನ್ಕೊತೀನಿ ಟ್ರೇಡಿಂಗ್ ಬಗ್ಗೆಯಲ್ಲಿ.
ಯಾಕಂದರೆ ರಾಜಸ್ಥಾನದಿಂದ ಭಾಳಷ್ಟು ಜನ ತಂದು ನಮ್ಮ ಕರ್ನಾಟಕದಲ್ಲಿ ಎಲ್ಲ ಮಾಡ್ತಾ ಇದ್ದಾರೆ. ನೀವು ಈಗಾಗಲೇ ಕೆಲವೊಂದು ನಾನು ನೋಡ್ತಾ ಇರ್ತೀನಿ, ನಾನು ವೀಡಿಯೋದಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಇರ್ತೀನಿ. ಅವ್ರೇನು ಅವ್ರ ಮನೆಯಲ್ಲೇ ಉತ್ಪಾದನೆ ಮಾಡಿ ತರಲ್ಲ ಅವ್ರನ್ನ. ಶಿರೋಹಿ, ಸೋಜಾತ್, ಬೀಟೆಲ್, ಬಾರ್ ಉಸುಬಾನಿ ಬಾತ್ ತರಬೇಕಂದ್ರೆ ಅಲ್ಲಿ ಔಟ್ ಆಫ್ ಸ್ಟೇಟ್ ಹೋಗಿ ತರ್ತಾರೆ ಅವರು, ತಂದೆ ಇಲ್ಲೆಲ್ಲ ಮಾರಾಟ ಮಾಡ್ತಾರೆ ಕರ್ನಾಟಕದಲ್ಲಿ. ಸೊ ಅದೇ ಥರ ಈ ಥರ ನೀವು ಒಂದು ಸ್ಟಾರ್ಟ್ ಮಾಡ್ಬೋದು ಅಂತ ಹೇಳ್ಕೊತೀನಿ ನಾನು. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.